કેમ છો? મજામાં? શું વાત છે? શું વાત છે? સો બહુ સરસ હીરો ગુજરાતી એટલે એવી રીતે તારકી. સો આઈ થિંક નાઉ ઇટ્સ વેરી ક્લિયર. મને એવું હતા નેક્સ્ટ એપિસોડ નામ ઇવતું ગુજરાતી ફૂડ ટ્રાય માડલિક હોતી એન્ડ મુકેશ પાંચાલ અવરો નમના ઇન્વાઇટ માડિદારે. સો થેન્ક યુ સો મચ મુકેશ જી. એન્ડ ઇન્ડિયન સર્કલ્સલી ઓર ફેમિલી ના મીટ આખતી એન્ડ ಅಲ್ಲಿ ಊಟ ಮಾಡ್ತೀವಿ. ಗುಜರಾತಿ ಸ್ಪೆಷಲ್ ಕ್ವಿಝಿನ್ ಹೇಗೋ ಅಂತ ನಿಮ್ಮ ಜೊತೆನೂ ಕೂಡ ಹಂಚ್ಕೋತೀವಿ. ಲೆಟ್ಸ್ ಗೋ. ಹಾಯ್, ಹೌ ಆರ್ ಯು? ಹಲೋ, ಹಾಯ್, ಹೌ ಆರ್? ಖಾನಾ ಖಾಕೆ ಜಾನಾ? ಹಾಂ, ಹಮ್ ತೋ ಖಾನಾ ಹೀ ಖಾನೆ ಜಾ ರಹೆ ಹೈ. ಮನೆ ಊಟ ಎಪಿಸೋಡ್ 7. ಎಪಿಸೋಡ್ 7? ಯೆಸ್. ಓ ವಾವ್, ಸೋ ದೇರ್ ಆರ್ ದಿ 7 ಎಪಿಸೋಡ್ಸ್ ಅಂಡ್ ಗುಜರಾತಿ ಫುಡ್ ಟ್ರೈ ಮಾಡ್ಲಿಕ್ಕೆ ಹೊರಟಿವಿ. ಫುಲ್ ಇವತ್ತಂತೂ ರೆಡಿ ಆಗಿವಿ ಅಂಡ್ ಆಲ್ ದ ಕ್ರೆಡಿಟ್ ಗೋಸ್ ಟು ರೇಖಾ. ಇವತ್ತು ನಮಗೆ ಸ್ಪೆಷಲಿ ಇವರೇ ಬಂದ್ಬಿಟ್ಟು ನಮ್ಮನ್ನ ರೆಡಿ ಮಾಡ್ಯಾರ ಅಂಡ್ ದ ಜ್ಯುವೆಲ್ರಿ ಇಸ್ ಅಮೇಝಿಂಗ್ ಥ್ಯಾಂಕ್ಸ್ ಟು ಅಮೃತಾ. ಸೊ ನೋಡ್ರಿ, ಎಲ್ಲರೂ ಇಷ್ಟು ಪ್ರೀತಿ ಮಾಡ್ಲಿಕ್ಕೆ ತಾರಂದ್ರ ಊಟಕ್ಕೆ ಇನ್ವೈಟ್ ಮಾಡ್ತಾರೆ. ಹುಬ್ಬಳ್ಳಿ ರೋಡ್ ಅಂದ್ರೆ ಹಂಗಾರಿ ನಮ್ಗೆ ಏನ್ ಮಾಡಕ್ ಬರಂಗಿಲ್ಲ. ತೆಗ್ನಾಗ್ ರೋಡ್ ಆಮೇಲೆ ಕೂತಲ್ಲಿ ಬಾಗಡ ಮಾಡ್ಬೋದು ನಾವು ಸ್ಪೆಷಾಲಿಟಿ. ಈಗ ಇನ್ನೊಂದ್ ಏನಂದ್ರೆ ಊಟಕ್ಕೆ ಮಂದಿ ಇನ್ವೈಟ್ ಮಾಡ್ಲಿಕ್ಕೆ ತಾರೆ, ಅದ್ರ ಜೊತೆಗೆ ನಾವು ಬಂದು ಮೇಕಪ್ ಮಾಡಿ ಕೊಡ್ತೀವಿ ಅಂತಾನು ಕೂಡ ಪಾಪ ರೇಖಾ ಅವ್ರು ಬಂದ್ಬಿಟ್ಟು ನಮ್ಮನ್ನ ಇವತ್ತು ರೆಡಿ ಮಾಡ್ಯಾರ ಫಾರ್ ದಿಸ್ ಗುಜರಾತಿ ಕುಝಿನ್. ಸೊ ಥ್ಯಾಂಕ್ ಯು ಸೋ ಮಚ್. ಆ್ಯಂಡ್ ಯಾ, ವಿ ಜಸ್ಟ್ 5 minutes ಅವೇ ಅಲ್ಲಿಂದ ರೀಚ್ ಆಗ್ತಾ ಇದ್ದೀವಿ. ಸೊ ಯೆಸ್, ವಿಲ್ ಕೀಪ್ ಯು ಪೋಸ್ಟೆಡ್. ವೆಲ್ಕಮ್, ವೆಲ್ಕಮ್ ಟು ಅವರ್ ಹೌಸ್. Mukesh Panchal, she is my wife Meeta Panchal, she is my elder daughter Disha Panchal. Abhi like mere grandfather Hubli mein he had migrated from Gujarat in the year 1935. So we have our manufacturing here in Hubli by name Dhanlakshmi Safe Company. So ours is an 89 years old company. So we are here in Karnataka, in Hubli, since 89 years. So, abhi Gujarati, yes, by religion, but by karm bhoomi, hum Karnataka wale hi hain. Gujarat ke to khana bahut rehta hai, acha parshan sabhi, jaise ki undhiu, Gujarati log handvo, dokla, khandvi, bahut wo sab. Never ending. Dialog sunte hi sab logon ko three idiots ka dialog. तुम गुजराती लोग हमेशा क्या कहते हो, न्यूक्लियर बॉम्ब लेके घूमते हो? वैसे तो बहुत डिशेस रहती है गुजराती, लेकिन इस ये सब फेमस है, जैसे खांडवी है, ढोकला है, पात्रा है, वो गुजरात का बहुत फेमस है ये सभी डिशेस. पहले शुरुआत स्वीट से करती हूँ. ये है सोजी का सीरा, जो हर गुजराती के घर में सत्यनारायण की भगवान के कथा में बनता है स्वीट सत्यनारायण. ये कंसार, उसको लापसी भी बोलते हैं, और ये मगदड़ है, और ये सुखड़ी बोलते हैं इसको, और ये मूंग की दाल है, ये भरे सो भिंडी है, भरा हुआ भिंडी, ये उंधियू है, ये खट्टा मीठा कढ़ी है, और ये त्रिरंगी ढोकला है, उसको सैंडविच ढोकला भी बोलते हैं, ये मुठिया है जो दूधी से बनता है, ये पात्रा बोलते हैं, अड़वी के पान से होता है ये खांडवी है, ये पूरी, ये हमारा गुजरातियों का एकदम फेमस थेपला, फुलका रोटी, और ये हांडवा है, और ये मसाला छास. ना सब खाने के बाद में इसकी जरूरत पड़ेगी. बस अभी आप खाइए, एंजॉय कीजिए कैसा बनाए. हाय मेघा. हाय, वेलकम टू राउंड 1. राउंड 1 एंड एपिसोड 7 गुजराती फूड. फर्स्ट ನನಗೆ ಅಟೆನ್ಷನ್ ನೋ ಕ್ಯಾಚ್ ಮಾಡಿದ್ರು ಅಂದ್ರೆ ಈ ಕ್ಯೂಟ್ ಮೆನು. ಸೊ ಇವತ್ತು ಏನೇನು ಐಟಮ್ಸ್ ಪ್ರಿಪೇರ್ ಮಾಡಾರಲ್ಲ, 24 ಐಟಮ್ಸ್ ಅದಾವ ರೀ. ಆ್ಯಂಡ್ ದಿಸ್ ಇಸ್ ಅ ಕ್ಯೂಟ್ ಮೆನ್ಯು ದಟ್ ಶೀ ಈಸ್ ಪ್ರಿಪೇರ್ಡ್. ಆ್ಯಂಡ್ ಆ್ಯಕ್ಚುಲಿ ನೀವು ಥಾಲಿ ಸೈಜ್ ನೋಡಿದ್ರೆ ಅರ್ಧ ಹೊಟ್ಟೆ ತುಂಬ ಹೋಗ್ಬಿಡ್ಬೇಕು ಹಂಗಲ್ಲ. ಆ್ಯಂಡ್ ಎವ್ರಿಥಿಂಗ್ ಈಸ್ ಲುಕಿಂಗ್ ಸೋ ಯಮ್ಮಿ, ಇಟ್ಸ್ ಓನ್ಲಿ ಟೈಮ್ ಟು ಅಟ್ಯಾಕ್. ಸೊ ಸ್ಟಾರ್ಟ್ ಮಾಡೋಣ. ಯೆಸ್. ಗುಜರಾತಿ ಪಹಲೆ
मीठे से शुरुआत करते हैं, मीठे से शुरुआत मीठे से शुरुआत करते हैं, तो हम भी मीठे से शुरुआत करेंगे एंड विल स्टार्ट विद सूजी का हलवा। Like you all know, I'm not a meetha fan, but suji na maarun tay unne halwa lovely ada. First, I think hal mix maarada nalla ganan sa thana in the place, but it's yummy, subtle taste, very good. Yes, let's start. ಹಲೋ ಆ್ಯಂಡ್ ರೌಂಡ್ ಟೂ ಅಂತಂದ್ಮೇಲೆ ಯೂಶ್ವಲಿ ಅನ್ನದ ಕಡೆ ಹೋಗಿರ್ತೀವಿ ರೀ, ಬಟ್ ದ ಥಾಲಿ ಇಸ್ ಸೋ ಹ್ಯೂಜ್, ಭಾಳಷ್ಟು ಐಟಮ್ ಅದಾವ. ಸೊ ಇವ್ರ ಕಡೆ ಫುಡ್ನಾಗ ಲಾಟ್ ಆಫ್ ಸ್ಟಾರ್ಟರ್ಸ್ನು ಇರ್ತಾವೆ. ಸೊ ಆಗಲೂ ಹೇಳ್ದಂಗೆ ಮಲ್ಟಿಕಲರ್ ಹೋಗ್ಲ ಐತಿ, ದೆನ್ ದೇರ್ ಇಸ್ ಮುಠಿಯಾ ಆ್ಯಂಡ್ ಪಾತ್ರ ಹಮ್ ಇಸ್ಕೆ ಪಾತ್ರ ಹೇ ಯಾ ನಹೀ ಯೇ ಹಮ್ ನಹೀ ಜಾನ್ತೆ, ಬಟ್ ವಿ ಆರ್ ಗೋಯಿಂಗ್ ಟು ಇಟ್ ದಿಸ್ ಪಾತ್ರ. ಆ್ಯಂಡ್ ದಿಸ್ ಇಸ್ ದ ಖಾಂಡ್ವಿ ವಿಚ್ ಇಸ್ ವೆರಿ ಡಿಫಿಕಲ್ಟ್ ಟು ಮೇಕ್ ಆ್ಯಂಡ್ ಹಿಂಗೆ ಮುಗಿದು ಹೋಗ್ಬಿಡ್ತಾವ ರೀ, ತಿನ್ನಾಕತ್ರೆ 2 ಮಿನಿಟ್ಸ್ನ ಮುಗಿದು ಹೋಗ್ಬಿಡ್ತಾವ. ಸೊ ಐ ವಿಲ್ ಕಂಟಿನ್ಯೂ ವಿತ್ ದಿಸ್ ಆ್ಯಂಡ್ ಯು ಆಲ್ ಸ್ಟೇ ಟ್ಯೂನ್ಡ್. ಹಾಯ್ ಮೇಘ, ರೌಂಡ್ 3. ಸೊ ರೈಸ್ ಜೊತೆಗೆ ಇದು ಆಮೇಲೆ ಕಡಿ ಎರಡು ಮಿಕ್ಸ್ ಮಾಡಿ ತಿಂತಾರಂತ, ಸೆಪ್ರೇಟ್ ಸೆಪ್ರೇಟು ತಿನ್ಬೋದು. ಸೊ ನಾನು ಎರಡು ಟ್ರೈ ಮಾಡ್ಬೇಕಂತ ಹೇಳಿ ಸರ್ ಆ್ಯಕ್ಚುಲಿ ಸಜೆಸ್ಟ್ ಮಾಡಿದ್ದು. ಒಂದೇದು ಬರೀ ದಾಲ್ ಜೊತೆ ಟ್ರೈ ಮಾಡ್ತೀನಿ, ಆಮೇಲೆ ಕಡಿ ಜೊತೆ ಟ್ರೈ ಮಾಡ್ತೀನಿ. ಒನ್ ಇಸ್ ವಿತ್ ದಾಲ್ ಆ್ಯಂಡ್ ಕಡಿ. ಸೊ ಕಡಿ ಐ ಥಿಂಕ್ ಎಲ್ಲರಿಗೂ ಗೊತ್ತದಲ್ವ, ಸ್ವಲ್ಪ ಖಟ್ಟ ಮಿಟ್ಟ ಇರ್ತದೆ, ಅದ್ರ ಜೊತೆಗೆ ದಾಲ್ ಅಂದರೆ ಒಂದು ಸ್ವಲ್ಪ ಸ್ಪೈಸಿನೂ ಇರ್ತದೆ, ಆ ಒಂದು ಕಾಂಬಿನೇಷನ್ ಮಜಾ ಇರ್ತದೆ. ಎಲ್ಲ ಟೇಸ್ಟ್ ಅದಾವ್ರಿ, ಸ್ವಲ್ಪ ಸ್ವೀಟು ಅದ, ಸ್ವಲ್ಪ ಖಟ್ಟನೂ ಅದ, ಸ್ಪೈಸಿನೂ ಅದ, ಆಮೇಲೆ ರೈಸ್ನಾಗ ಒಂದು ಸ್ವಲ್ಪ ಘೀ ಅದ. ಸೊ ಇಟ್ಸ್ ಅ ಲವ್ಲಿ ಕಾಂಬಿನೇಷನ್ ಆಗ್ತದೆ. ಅದು ಇನ್ನೂ ಭಾಳ ಅದಾವ್ರಿ ಐಟಮ್ ನಾವು ಹೇಳ್ತೀವಂತ, ಈಗ ಹೋಗ್ಬಿಡ್ರಿ. ಮೇಘ ಬ್ಯಾಕ್ ಬ್ಯಾಕ್ ಟು ದ ಫೇವ್ರೆಟ್ ಪಾರ್ಟ್, ದಟ್ ಈಸ್ ಈಟಿಂಗ್. ಫೋಕಸಿಂಗ್ ಓನ್ಲಿ ಆನ್ ಈಟಿಂಗ್. ಸೊ ಯು ಆಲ್ ನೋ ಇಟ್, ಮತ್ತೆ ಬರ್ತೀವಿ ಅಂದ್ರೆ ಅಲ್ಲಿ ಮಟ್ಟ ರೆಸ್ಟ್ ತಗೋರಿ ನೀವು. ಫೈನಲಿ ಥಾಲಿ ಎಲ್ಲ ಮುಗಿಸೇವ್ರಿ, ಚಾಕ ಚಾಕ್ ಆ್ಯಂಡ್ ಮೇಘ ಇಸ್ ಆಲ್ಸೋ ಡನ್ ಫೈನಲಿ. ಫೈನಲಿ ಆ್ಯಂಡ್ ಇಟ್ಸ್ ಟೈಮ್ ಫಾರ್ ಚಾಚ್. ಮಜ್ಜಿಗೆ ಕೊಡ್ತಿದ್ರಿ ಈಗ, ಇದು ಯಾವಾಗಲೂ ಬೆಸ್ಟ್ ಟು ಎಂಡ್ ವಿತ್ ಅಂತ ನನಗೆ ಅನ್ನಿಸ್ತದ. ಆ್ಯಂಡ್ ವೀಲ್ ವೇಟಿಂಗ್ ಅವಾಗ ಇಲ್ಲಿ ಗ್ಲಾಸ್ ನೋಡ್ಲಿಕ್ಕೆ ಇಲ್ಲಿ ಮುಗಿದ್ರಲ್ಲಿ ಲೆಟ್ ಹಾಕೊಂಡು ಅಲ್ಲಿ ಹಾಕಿ ಬಿಡ್ರಿ, ಇಟ್ ಲೀಸ್ಟ್ ಊಟಾರೆ ಮಾಡಾಕಿದ್ರೆ ನಮ್ಮ ಊಟ ಮುಗಿಸ್ಕೊಂಡ ಗ್ಲಾಸ್ ಮುಂದೆ ಈಗ ಮುಗಿಸ್ತಾಳೆ ಈಗ ಮುಗಿದ್ರು ಆಲ್ ನೋ ಮೇಘ ಇಸ್ ರೈಟ್. ಸೊ ಯಾ ವಿ ಆರ್ ಎಂಡಿಂಗ್ ಆರ್ ಗುಜರಾತಿ ಫುಡ್ ವಿತ್ ದಿಸ್ ಲವ್ಲಿ ಮಸಾಲ ಚಾಟ್. ಆ್ಯಂಡ್ ದಿಸ್ ಇಸ್ 24th ಐಟಮ್ ಆಫ್ ಆ ಒಂದು ಮೆನ್ಯೂ ರೀ, ಮುಖವಾಸ್, ವಿಚ್ ಇಸ್ ಬೇಸಿಕಲಿ ಇದು ಹೋಮ್ ಮೇಡ್ ಅದ, ಗುಜರಾತಿ ಸ್ಪೆಷಲ್ ಅದ. 7 ಐಟಮ್ಸ್ ಅಥವಾ 7 ಇಂಗ್ರೀಡಿಯಂಟ್ಸ್ ಅದ. ಗೋ ಫಾರ್ ಇಟ್. ಆನ್ ದಟ್ ನೋಟ್ ಬೈ ಬೈ. ಮಸ್ತ್ ಮಜಾ ಮಾಡೀ.